ನಿನಗಾಗಿ ಮನವೆಲ್ಲ ನಿನಗಾಗಿ ಹಾಡಿ ಹಾಡಿ ನಲಿದು ಬಾ ಗಂಧರ್ವ ವರರಾಣಿ ಪ್ರಿಯಗಾಮಿನಿ ಹೆಸರಾಂತ ಸತಿಯನಗೆ ಮಾಮೋಹಿನಿ ಗಂಧರ್ವ ವರರಾಣಿ ಪ್ರಿಯಗಾಮಿನಿ ಮಮ್ಮಗ ಮಾಮ ನಿನ್ನಿಗ ನೀ ಸನಿ ಸಾ ಮಮ್ಮಗ ಪದ್ಮ ಮಮ್ಮಗ ಮಾಮ ನಿನ್ನಿಗ ನೀ ಸನಿ ಸಾ ಮಮ್ಮಗ ಗಮ ನಿನ್ನಿಗ ಗನಿ ಸನಿ ಸ ಮಮ್ಮಗ ಗಮ ನಿನ್ನಿಗ ಗನಿ ಸನಿ ಸ ಧನಿ ಸಗಸ ತನಿಸ ನಿನ್ನಿ ಧನಿ ತಪ ಗಮನ ಸಗಸ ನಿಸ ಧನಿ ತಮ ಗಮಗನಿತ ಗಮಗನಿತ ಗಮಧನಿ ಗಂಧರ್ವ ವರರಾಣಿ ಪ್ರಿಯಗಾಮಿನಿ ಹೆಸರಾಂತ ಸತಿಯನಗೆ ಮಾಮೋಹಿನಿ ಗಂಧರ್ವ ವರರಾಣಿ ಪ್ರಿಯಗಾಮಿನಿ ಪದ್ಮ ಮಧುರ ಮಿಲನದ ಈ ಶುಭ ಸಮಯ ಒದಗಿತು ಇಂದು ಈ ಸವಿ ಪ್ರಣಯ ಮಧುರ ಮಿಲನದ ಈ ಶುಭ ಸಮಯ ಒದಗಿತು ಇಂದು ಈ ಸವಿ ಪ್ರಣಯ ಮುದಗೊಳಿಸಿತು ಎನ್ನ ಸ್ನೇಹಮಯ ಮುದಗೊಳಿಸಿತು ಎನ್ನ ಸ್ನೇಹಮಯ ಬಳಿಸಾರಿ ಮುದಬೀರಿ ಬಳಿಸಾರಿ ಮುದಬೀರಿ ಆಡಿ ಆಡಿ ನಲಿದು ಗಂಧರ್ವ ವರರಾಣಿ ಪ್ರಿಯಗಾಮಿನಿ ಹೆಸರಾಂತ ಸತಿಯನಗೆ ಮಾಮೋಹಿನಿ ಗಂಧರ್ವ ವರರಾಣಿ ಪ್ರಿಯಗಾಮಿನಿ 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 ಎಂದೋ ಝುಮ್ಮೆಂದಿದೆ ತನುವು ಮೆಚ್ಚಿತು ಮನವು ಕಾಣೆ ಇಂಥ ಸವಿಭಾವ ಸುಖವಾದ ಭಾವ ಯೌವನವನ್ನು ಸೂಸಿ ಅಲ್ಲವೇ ಏಕೋ ಬ್ರಹ್ಮನು ಜಗತ್ತಿನಲ್ಲಿ ಹಣಕಾಸಿ ಅವುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಹರವಿಂದರಲ್ಲಿ ಹತ್ತಿಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ಬಹು ಸುಂದರಿಯರಾದ ನಿನ್ನಂತ ಪುತ್ರಿ ಜಗದೀಶನ ವರದಿಂದ ಪಡೆದಿರುವನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವ ರಾಣಿ? ಆತ್ಮದೀಗ
ಗಂಧರ್ವರ ರೂಪಿನಲ್ಲಿ ಹೆಸರಾಂತರಾದವರು ಹೋಗ್ಲಿಯ ಶಬ್ದವನ್ನು ಗ್ರಹಣ ಮಾಡಿ ಒಬ್ಬ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನೇ ನಿರ್ಮಿಸೇನೋ ಏನೋ ಎಂಬಂತೆ ನಿಮ್ಮ ದೇಹದಲ್ಲಿ ನಾದಕಾಂತಿಯು ಹೊರಹೊಮ್ಮುತ್ತಿರುವುದು ಅದಿಲ್ಲ ದೇವ. ಚಂದ್ರಮನು ತನ್ನೆಲ್ಲ ಸತಿರು ನಿರಾಕರಿಸಿ ರೋಹಿಣಿ ಓರ್ವಳಲೆ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ. ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸೋದರಿಯರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಎರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ದೇವ. ಪತಿಯ ಪ್ರೇಮವಿಲ್ಲದ ಮಾನ್ಯನಿಗೆ ಜಗತ್ತಿನಲ್ಲಿ ಯಾವ ಬೆಲೆಯೂ ಇಲ್ಲ. ಅಂತಹ ನಿವಾಸದಲ್ಲಿ ವಾಸ ಮಾಡುವ ಮಾನ್ಯನಿಯ ಬಾಳಂತೆ ಹಗಲು ವಾಯಸಕ್ಕೆ ಸುಲುಕಿದ ಉಲುಕದಂತೆ, ಸೂರ್ಯ ರಶ್ಮಿಯಿಂದ ಕಣ್ಣಳಿದ ಕಪೂತದಂತೆ ಅವರ ಶೃಂಗಾರ ಜೀವನವೆಲ್ಲ ನಿರರ್ಥಕವಾಗುವುದಲ್ಲವೇನು? ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡ್ತೇವೆ? ಆ ನಿನ್ನ ಸೋದರಿಯರ ಅಭಾಗ್ಯಕ್ಕಾಗಿ ಅದೆಲ್ಲವೂ ಅವರವರ ಪೂರ್ವ ಕರ್ಮಾದ್ಯತೆ ವಿಶೇಷ ವಿಧಿಯಾಗಿರುವುದು. ಇಲ್ಲ ದೇವ, ಇದಕ್ಕೆಲ್ಲವೂ ಆ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ರಕ್ತ ಸಂಬಂಧದ ಆ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರ ಕಷ್ಟವನ್ನು ಮೊದಲು ವಿಚಾರಿಸುತ್ತಿದ್ದಳಲ್ಲವೇನು? ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಪದ್ಮ, ಸ್ವಾಮಿ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನ ಒಲವಿನ ಹಕ್ಕರೆ. ಏತಕ್ಕೆ ಈ ಕರೆ ನನ್ನ ಒಲವಿನ ಹಕ್ಕರೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಆಡಿದೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಆಡಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಕಾಮನ ಬಿಲ್ಲನ್ನು ಆಶುವೆನಲ್ಲೇ ನಿನ್ನ ಆದಿಗೆ ಪ್ರೇಮದ ದೇವಿ ಹೃದಯವನರ್ಪಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನ್ನು ಆಶುವೆನಲ್ಲೇ ನಿನ್ನ ಆದಿಗೆ ಪ್ರೇಮದ ದೇವಿಗೆ ಹೃದಯವನರ್ಪಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನ ಹೃದಯದ ತಾರೆಗೆ. ಅಂತರಂಗ ಸಖಿಯೇ ನನ್ನ ಹೃದಯದ ತಾರೆಗೆ. ಕಾಡಿಸದೆ ನೋಯಿಸದೆ ನಲ್ಲೇ ನಿನ್ನನು. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನ ಒಲವಿನ ಹಕ್ಕರೆ. ಏತಕ್ಕೆ ಈ ಕರೆ ನನ್ನ ಒಲವಿನ ಹಕ್ಕರೆ. ಪ್ರಿಯತಮೇ. ಪದ್ಮ, ಸ್ವಾಮಿ, ಪ್ರತಿಗಳೇ ಬೇಡ ರೋಹಿಣಿಯನ್ನು ಪದ್ಮ. ಅವಳಲ್ಲ, ನಿನ್ನ ಸೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣವಾದ ಸೋದರಿ. ನಾನದನ್ನು ಬಲ್ಲಿನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣ ಮಾತ್ರದಲ್ಲೇ ಹಿಗ್ಗುವರು. ನನ್ನನ್ನು ಕಂಡ ಸ್ತ್ರೀಯು ನನ್ನನ್ನೇ ಮೋಹಿಸುತ್ತಿರುವಳೇನೋ ಎಂಬ ಭ್ರಾಂತಿ ಉಂಟು ಪುರುಷರಲ್ಲಿ. ಅಂತಹ ಪುರುಷನನ್ನು ಕೈ ಹಿಡಿದ ಮಾನಿನ್ಯ ಬಾಳು ಕಾಡಿನಲ್ಲಿ ಕ್ರೂರ ಶಬ್ದವನ್ನು ಕೇಳಿ ಅಲೆದಾಡುವ ಕುರುಡನಂತೆ ಅವರ
ಸಂಸಾರ ಚಕ್ರದಲ್ಲಿ ಅಲೆದಾಡುವಂತಾಗುವುದಲ್ಲವೇನು? ಪದ್ಮದೇವಿ, ಮನಮರಕವನ್ನು ಬಿಡುವುದೇವಿ. ಇಂಥ ನಮ್ಮಿವರ ಪ್ರೇಮ ವಿಲಾಸಗಳಲ್ಲಿ ವೃದ್ಧಾ ಮನಸ್ಸಿಗೆ ಬೇಸರವನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಅಲ್ಲಿಯೇ ಬಿಸಿಲಿನ ಜ್ವಾಲೆ ಉರಿಯುತ್ತಿದ್ದರು ಆ ವನಮಧ್ಯದ ಕೊಳದಲ್ಲಿ ರಾಜವಂಶಗಳು ಹೇಗೆ ಸಂತೋಷದಿಂದಲಿದ್ದಾರು. ಹೌದು ಸ್ವಾಮಿ. ಬಾ, ನಾವಿರೋರು ಅಂತೆ ಆ ವನಮಧ್ಯದಲ್ಲಿ ವರಿಸೋಣ. ಹಾಗೆ ಆಗಲಿ. ಮಂದಾರವೂ ಬಾ, ನಮ್ಮೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ. ಮಂದಾರ ಹೂವೆ ಬಾ, ನಮ್ಮೂರ ರಾಣಿ ಬಾ. ನಾವು ಕಮಲಗಳು, ಮುಂಗುರುಳು ಮಂದಿಗಳು, ನಾಶಿಕವು ಸಂಪಿಗೆಯು, ನೀನಗಲು ವನವು, ನಮ್ಮೂರ ರಾಣಿ ನಿನ್ನ ಅಂದವನು ವರ್ಣಿತ ಚೆನ್ನ. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿತ ಚೆನ್ನ. ನಿನ್ನಂದಕ್ಕೆ ಸೋತೆನು ನಾನು, ನಿನ್ನಂದಕ್ಕೆ ಸೋತೆನು ನಾನು. ಮಂದಾರವು ಬಾ, ನಮ್ಮೂರ ನಿನ್ನಂತ ರಂಗವಾ ನಾನೇನು ಬಲ್ಲೆನು, ನಿಜ ಏಳು ಕೇಶಿಯೇ ನನ್ನೊಲವು ಬೇಡವೇ. ನಿನ್ನಂತ ರಂಗವಾ ನಾನೇನು ಬಲ್ಲೆನು, ನಿಜ ಏಳು ಕೇಶಿಯೇ ನನ್ನೊಲವು ಬೇಡವೇ. ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ, ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ, ಆಲಂಗಿಸು ಪ್ರೀತಿಸು ಹೃದಯ ರಾಣಿ, ಆಲಂಗಿಸು ಪ್ರೀತಿಸು ಹೃದಯ ರಾಣಿ. ಮಂದಾರವೂ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ. ಓಡಿ ಬಾ ಎಂದು ಹೇಳಿದರೆ ನಡೆದು ಹೋಗೋಣ. ನಾನು ಹಾಡಬೇಕು. ಆ ಚಂದ್ರ ಕಂಡು ಈ ಜೋಡಿಯ ಮರ್ಯಾದ ಮೂಡದಲ್ಲಿ ಕಲಾಸುತ
तुम